ಮಾಡಲು ಪ್ರಾರಂಭಿಸುವ ಮುನ್ನ ಸೃಷ್ಟಿಕರ್ತನ ಕೃಪಾಕಟಾಕ್ಷಗಳನ್ನು ಬೇಡಿಕೊಳ್ಳುವುದು ನಮ್ಮ ಆದ್ಯ ಸಂಸ್ಥೆಯ ಶಿಕ್ಷಕಿ ಜನನಿ ಅವರು ಪ್ರಾರ್ಥನಾ ವಿಧಿಯನ್ನು ನೆರವೇರಿಸಲು ಮುಂದಾಗಲಿದ್ದಾರೆ ದೇವ ನಿನ್ನ ಚರಣಕ್ಕೆ ನಮನ ಇಂದು ಹರುಷನೆ ದೇವ ನಿನ್ನ ಚರಣಕ್ಕೆ ನಮನ ಇಂದು ಹರುಷನೆ ಜತಿ ನೀತಿ ಭೇದರಹಿತ ದಾತ ನೀನು ಎನಗೆ ಸತತ ಜತಿ ನೀತಿ श्री डॉक्टर मंजुनाथ एस रेवणकर सूरज एजुकेशनल चैरिटेबल ट्रस्ट इवर अत्यंत गौरवित समारंभ के इलाके परवा प्रोफेसर सुब्रमण्य एडिपडित्ताय सर उपकुलपति मंगलूर विश्वविद्यालय तम कार्यक्रम के अत्य प्रीतिपूर्वक परवा संस्थे परवा श्री गणेश नायक अध्यक्ष कुर्नाडु पंचायत तुम कूड़ा कार्यक्रम आगमी तमू आत्मीय समारंभ के स्वागत श्री गोपाल देवाडिग सदस्य कुर्नाड पंचायत तम कार्यक्रम के अत्यंत आत्मीय स्वागत अदे रीति किराजुद्दीन सर पजीरो पंचायत श्री शाफी सर सदस्य पजीरो पंचायत समारंभ के अत्यंत प्रीतिपूर्वक स्वागत नमेल मार्गदर्शी शिक्षक अत्यंत प्रीतिपात्र गौरवित श्री नम बंटवाड़ तालूक क्षेत्र शिक्षणाधिकारी मान्य श्री ज्ञानेश सर समारंभदे हाजर नामेल परवा अत्यंत प्रीतिया गौरव स्वागत सर अदे रीति समारंभद बंटवाड़ तालूक प्रतिभा कारंजी नोडल बंटवाड़ क्षेत्र शिक्षणाधिकारी कचेरी आगे बंद सुधा मैडम हाजर अत्यंत प्रीतिया गौरव कार्यक्रम के स्वागत अदे रीति इनोब इसीओ मैडम सुजाता मैडम कार्यक्रम के अत्यंत प्रीतिया गौरव स्वागत अदे रीति रोटेरियन श्री साईराव अध्यक्ष रोटरी क्लब मंगलूर सेंट्रल कार्यक्रम के अत्यंत गौरव संस्थे परवा इलाखे परवा स्वागत अनुमानिकोट्टु इल्लियवरेगे सह अत्यंत गौरव स्वागत सर तम सहकार के धन्यवाद कार्यक्रम आयोजिसलिक्के बिओ सर नंगे हेळिदागा केलवु कार्यद ओत्तडदिंद नंगे नंगागि सुधा मेडमिगागि इल्लि बरलिक्के आगलिल्ल आग नम्म अनुपस्थितियल्लि श्री नागराज पत्कण्णय्य सर मुख्य शिष्य कट्टत्तिल मठ अशोक एम मंगुडे शाले परमेश्वर आचार्य सर इवरेल्लरू सेरि कार्यक्रम इल्लिवरेगे अच्चुकट्टागि निर्वहिसिकोंडु बंदिद्दारे अवरेल्लरिगू नावेल्लर परवागि हार्दिक स्वागत बयसते हैं वैयक्तिकवा धन्यवाद अर्पित अदे रीति मंची वलय मटद प्रौढ़शाले मुख्य शिक्षक सह शिक्षक कार्यक्रम के आगमी निमेलू प्रीतिपूर्वक इलाके परवा संस्थे परवा आत्मीय स्वागत
ಉನ್ನತೀಕರಿಸಿದ ಪ್ರೌಢಶಾಲೆ ಉನ್ನತೀಕರಿಸಿದ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕರು ಹಾಗೂ ಸಹ ಶಿಕ್ಷಕರು ಈ ಕಾರ್ಯಕ್ರಮದಲ್ಲಿ ಆಗಮಿಸಿದ್ದಾರೆ ಅವರನ್ನು ಕೂಡ ಆತ್ಮೀಯವಾಗಿ ಸಮಾರಂಭಕ್ಕೆ ಸ್ವಾಗತಿಸುತ್ತೇನೆ ಹಾಗೆ ಕಳೆದ ಒಂದು ವಾರದಿಂದ ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಲಿಕ್ಕೆ ನಮಗೆ ನಮ್ಮ ಬೆನ್ನೆಲುಬಾಗಿ ಬೆನ್ನೆಲುಬಾಗಿ ನಿಂತಿದ್ದ ಈ ಶಾಲೆಯ ಶಿಕ್ಷಕ ವೃಂದ ಹಾಗೆ ಕಚೇರಿ ಸಹಾಯಕರು ಹಾಗೂ ಇತರ ಸಿಬ್ಬಂದಿಗಳು ಅತ್ಯಂತ ಉತ್ತಮ ರೀತಿಯಲ್ಲಿ ನಮಗೆ ಸಹಕಾರ ನೀಡಿದ್ದಾರೆ ಅವರನ್ನು ಕೂಡ ಈ ಸಂದರ್ಭದಲ್ಲಿ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ श्री शशिकांत सर प्रौढ़शाला सह शिक्षक संघ दक्षिण कन्नड घटक सह कार्यदर्शी नमंदे वेदिकीतिपूर्वक स्वागत समारंभ के मध्यम मित्र आगमें तमेलू गौरवित स्वागत तीर्पगार आगमें मंची वय तीर्पगारे बेरे तालूक आगमें तीर्पगारे निर्वाहक तमेलू आत्मीय स्वागत निमेलू प्रीत संभ्रम कार्यक्रम के स्वागत इन कार्यक्रम के प्रति अभिमानी सहायारे सह सहकार स्मरू कार्यक्रम के अत्यंत प्रीतिपूर्वक आदर स्वागत के नवकाश को शाल वालंटियर्स अत्यम रीतल नम्बर मार्गदर्शन बहुत दौड़ बेदी नमें यहा कड़े हम थैंक यू मतलब स्वागत स्वागत कैसे इंदिन कार्यक्रम बहुत प्रास्ताविक प्राथमिक शाले इतना प्रतिभा कारंजी नमु आगस्ट दिन नम वय अंदर हाईस्कूल विभाग प्रतिभा कारंजी इंदुने मुदे नम प्राथमिक प्रौढ़ विभाग प्रतिभा कारंजी स्पर्धे तालूक मटदली नड़ी स्पर्धे अत्यंत सदा कार्यक्रम आयोजन बंद विविध प्राथमिक शाले पूर्णगे कार्यक्रम नडसली नन के तुम्हारे कार्यक्रम के संपूर्ण सहकार अत्यंत यशस्वी के सहाय इलाके परवा कृतज्ञ सलो कार्यक्रम भागवीर्थी इंदू साधारण इपत् स्पर्धे नड़ी नम हाईस्कूल मटद साधारण नल्वत शाले पागे आद्यार्थी मित्रू स्पर्धन आरोग्यकर मुंदी तीर्पगार न्यायुत तीर्मान तालूक मटदली प्रतिभा अरली अंत ना प्रास्तविक सिंबल ऑफ जॉय हैप्पीनेस एंड ब्राइटनेस बंटवाड़ तालूक वय प्रतिभा कारंजी एर सविद इपत् संपूर्ण मुड़कन शाल समय निमेल सम्मी उद्घाटन प्रतिभा कारंजी परिकल्पने अत्यमूल्यवाद
ನಮ್ಮ ರಾಷ್ಟ್ರೀಯ ಶಿಕ್ಷಣ ನೀತಿ 2020 ಅನ್ವಯ ಪ್ರತಿಯೊಬ್ಬ ಮಗುವಿನ ಸರ್ವಾಂಗೀಣ ಬೆಳವಣಿಗೆ ಆಗಬೇಕು ಐದು ಆಯಾಮಗಳಲ್ಲಿ ಅವುಗಳು ಯಾವುವು ಎಂದರೆ ಶಾರೀರಿಕ ಮಾನಸಿಕ ಭೌತಿಕ ಸಾಮಾಜಿಕ ಮತ್ತು ಆಧ್ಯಾತ್ಮಿಕ ಆಯಾಮಗಳು ಕೇವಲ ಓದಿ ತರಗತಿ ಒಳಗಡೆ ಕುಳಿತುಕೊಂಡು ಪಾಠ ಪ್ರವಚನವನ್ನು ಕೇಳಿ ಪರೀಕ್ಷೆ ಬರೆದು ಅಂಕಗಳನ್ನು ಪಡೆದುಕೊಂಡ್ರೆ ನಾವು ಬುದ್ಧಿವಂತರಾಗ್ತಾ ಇಲ್ಲ ಅದರ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲೂ ವಿದ್ಯಾರ್ಥಿಗಳು ತೊಡಗಿಸಿಕೊಳ್ಳಬೇಕು ಇದಕ್ಕೆ ಶಿಕ್ಷಕರು ಸಂಬಂಧಪಟ್ಟಂತ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಎಲ್ಲೋ ಇದಕ್ಕೆ ಬೇಕಾದ ಪೂರಕವಾದ ವಾತಾವರಣ ಸೃಷ್ಟಿಸಬೇಕು ಈ ನೆಲೆಯಲ್ಲಿ ಈ ಮಂಚಿ ವಲಯ ಮಟ್ಟದ ಈ ಪ್ರತಿಭಾ ಕಾರಂಜಿಗಳಂತದ್ದು ಅತ್ಯಮೂಲ್ಯವಾದ ನಾವು ಯಾವಾಗ ಹೇಳ್ತೇವೆ ಮಕ್ಕಳಲ್ಲಿ ದೇವರನ್ನು ಕಾಣುತ್ತೇವೆ ಅಂತ ಮಕ್ಕಳೆಲ್ಲರೂ ದೇವರಿಗೆ ಸಮಾನ ಅವರು ದೇವರ ಮಕ್ಕಳು ಅಂತ ಹೇಳುವಂತದ್ದು ನಮ್ಮ ಧರ್ಮ ಸಂಸ್ಕೃತಿ ಸಂಸ್ಕಾರದಲ್ಲಿ ಅದು ನೆಲೆಯೂರಿದೆ ಅದರಂತೆ ವಿದ್ಯಾರ್ಥಿಗಳಲ್ಲಿ ಬೇಕಾಗುವಂತದ್ದು ಎರಡು ಬಹಳ ಮುಖ್ಯ ಅಂಶ ಏನು ಅಂತ ಹೇಳಿದ್ರೆ ಒಂದು ಶಿಸ್ತು ಶಿಸ್ತು ಬಹಳ ಮುಖ್ಯ ಇದು ಪಾಠ ಪ್ರವಚನ ನಡೆಯುತ್ತಿರುವಾಗ ಮಾತ್ರ ಶಿಸ್ತು ಅಲ್ಲ ಯಾವುದೇ ಕ್ರೀಡಾ ಕಾರ್ಯಕ್ರಮ ಇರಬಹುದು ಸಾಂಸ್ಕೃತಿಕ ಕಾರ್ಯಕ್ರಮ ಇರಬಹುದು ಯಾವುದೇ ಸಭೆ ಸಮಾರಂಭ ಇರಬಹುದು ನಾವು ನಮ್ಮ ಶಿಸ್ತನ್ನು ಕಾಪಾಡಿಕೊಳ್ಳಬೇಕಾಗುತ್ತೆ ಇದನ್ನು ಮೈಗೂಡಿಸಿಕೊಳ್ಳುವಂತದ್ದು ನಮ್ಮ ಶಿಕ್ಷಣದ ಮೂಲಕ ವಿದ್ಯೆ ಜೊತೆಗೆ ಬುದ್ಧಿ ಕೂಡ ಬರುತ್ತೆ ನಮಗೆ ಜ್ಞಾನದ ಜೊತೆಗೆ ಪ್ರಜ್ಞೆ ಕೂಡ ಬೆಳೆಯುತ್ತದೆ ಇದು ಬಹಳ ಮುಖ್ಯ ಆಗುತ್ತೆ ಒಂದು ಎರಡನೇ ಅಂಶ ಏನು ಅಂತ ಹೇಳಿದ್ರೆ ವಿದ್ಯಾರ್ಥಿಗಳು ಸ್ವಲ್ಪ ಮಾತು ಕಡಿಮೆ ಮಾಡಬೇಕು ವಿದ್ಯಾರ್ಥಿಗಳು ನಮ್ಮ ಮಾತು ಕೇಳಬೇಕು ನಿಮ್ಮ ಮಾತು ನಾನು ಕೇಳ್ತೇನೆ ನಾನು ಹೇಳ್ತೇನೆ ಶಿಸ್ತು ಬಹಳ ಮುಖ್ಯ ಅಂತ ನಿಮ್ಮ ಶಿಕ್ಷಕರು ನನಗೆ ಹೇಳಿಕೊಟ್ಟಿದ್ದಾರೆ ಹೇಳಿಕೊಟ್ಟದ್ದು ನೀವು ಕಲಿತುಕೊಂಡು ಮೈಗೂಡಿಸಿಕೊಂಡು ಅದನ್ನು ಪ್ರದರ್ಶಿಸಬೇಕು ಯಾಕಂದ್ರೆ ಪ್ರತಿಭಾ ಕಾರಂಜಿ ಶಿಸ್ತು ಕೂಡ ಬಹಳ ಮುಖ್ಯ ಆಗುತ್ತೆ ಮೌಲ್ಯಮಾಪನ ಮಾಡುವಾಗ ಎರಡನೇದು ಅಂಶ ಅಂತ ಹೇಳಿದ್ರೆ ಸಕಾರಾತ್ಮಕ ಧನಾತ್ಮಕ ಚಿಂತನೆ ಅಂತ ಹೇಳ್ತೇವೆ ನಾವು ಇಂಗ್ಲಿಷ್ ಅಲ್ಲಿ ಪಾಸಿಟಿವ್ ಮೆಂಟಲ್ ಆಟಿಟ್ಯೂಡ್ ಅಂತ ಕರೀತೇವೆ ಇಂಥ ಪ್ರತಿಭಾ ಕಾರಂಜಿ ಸ್ಪರ್ಧೆಗಳಲ್ಲಿ ಭಾಗವಹಿಸುವುದು ಬಹಳ ಮುಖ್ಯ ಆಗುತ್ತೆ ಗೆಲು ಸೋಲು ಸೋಲು ಕೇಳುವಂಥದ್ದು ಅದೇ ಹೇಳುತ್ತೆ ಗೆದ್ರೆ ಖುಷಿ ಪಡುವಂಥದ್ದು ಮತ್ತೆ ಇನ್ನು ಮುಂದೆಯೂ ಗೆಲ್ಲಲಿಕ್ಕೆ ಪ್ರಯತ್ನ ಮಾಡುವಂಥದ್ದು ಸೋತ್ರೆ ಎಲ್ಲಿ ಎದೆ ಬಿದ್ದಬಾರದು ಸೋಲೆ ಗೆಲುವಿನ ಸೋಪಾನ ಮುಂದಿನ ಸ್ಪರ್ಧೆಗೆ ಪೂರ್ವ ಸಿದ್ಧತೆ ತಯಾರಿ ಇವತ್ತಿನಿಂದಲೇ ಪ್ರಾರಂಭ ಆಗಬೇಕು ಹೇಳಿದ್ರೆ ನಾವು ಸಕಾರಾತ್ಮಕವಾಗಿ ಧನಾತ್ಮಕವಾಗಿ ಯೋಚನೆ ಮಾಡಿದರೆ ಮಾತ್ರ ಇಂಥ ಮನಸ್ಥಿತಿ ವಿದ್ಯಾರ್ಥಿ ವಿದ್ಯಾರ್ಥಿಗಳಲ್ಲಿ ನೆಲೆಯೂರಲಿಕ್ಕೆ ಸಾಧ್ಯ ಆಗುತ್ತೆ ಇದು ಬಹಳ ಮುಖ್ಯ ಆಗುತ್ತೆ ಇಂಥ ಇದರಲ್ಲಿ ಈ ಇವತ್ತು ಅನೇಕ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಪಾಲ್ಗೊಳ್ತಾರೆ ಅನೇಕರು ಸ್ಪರ್ಧಾರ್ಥಿಗಳಿದ್ದಾರೆ ಈ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ನೆರವೇರಲಿ ಮತ್ತೆ ಸಮಯ ಸಮಯಕ್ಕೆ ಸರಿಯಾಗಿ ಯಾವ್ಯಾವ ಸ್ಪರ್ಧೆ ನಡೀಬೇಕೋ ಅದು ಅದೇ ರೀತಿ ನಡೆಯಲಿ ಅಂತ ಹೇಳುವಂಥದ್ದು ಮತ್ತೆ ಈ ಸ್ಪರ್ಧೆಯಲ್ಲಿ ಕ್ರೀಡಾ ಸ್ಫೂರ್ತಿ ನಿಮ್ಮಲ್ಲಿ ಇರಲಿ ಅಥವಾ ಸಾಂಸ್ಕೃತಿಕ ಸ್ಫೂರ್ತಿ ಹೇಳ್ತೇವೆ ನಾವು ಕೆಲವೊಮ್ಮೆ ಏನಾಗುತ್ತೆ ನಾವು ಸೋತರ ಕೂಡಲೇ ಆ ಸೋಲನ್ನು ಸ್ವೀಕರಿಸುವ ಮನೋಭಾವ ನಮ್ಮಲ್ಲಿ ಇರುವುದಿಲ್ಲ ಸೋಲನ್ನು ಒಪ್ಪಿಕೊಳ್ಬೇಕು ಸ್ವೀಕರಿಸಬೇಕು ಮುಂದೆ ಗೆಲ್ಲಲಿಕ್ಕೆ ಇವತ್ತಿನಿಂದ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು ಅಂತ ಒಂದು ದೃಢ ಸಂಕಲ್ಪ ನಾವು ಮಾಡಿಕೊಳ್ಳಬೇಕಾಗುತ್ತೆ ಯಾಕಂದ್ರೆ ನಮ್ಮಲ್ಲಿ ಒಂದ ಸುಪ್ತ ಪ್ರತಿಭೆಯನ್ನು ಹೊರಹಾಕಲಿಕ್ಕೆ ಇದು ದೇವರು ಕೊಟ್ಟ ಅವಕಾಶ ಈ ಅವಕಾಶದ ಸದ್ಬಳಕೆ ನಾವು ನೀವು ಎಲ್ಲರೂ ಮಾಡಿಕೊಳ್ಳುವ ಮತ್ತೆ ನಮ್ಮ ಡಾಕ್ಟರ್ ಮಂಜುನಾಥ ಶ್ರೇವಣಕರ್ ಇವರು ಬಹಳ ಸಮಾಜಮುಖಿಯಾಗಿ ಜನಪರವಾಗಿ ಕೆಲಸ ಮಾಡುವವರು ಬಹಳ ಸರಳಿ ಬಂದು ಅವರು ಇಂತಹ ಚಟುವಟಿಕೆಗಳಲ್ಲಿ ನಡೀತಾ ಇರಬೇಕು ಅಂತ ಹೇಳುವಂತ ಒಂದು ಹುರುಪು ಹುಮ್ಮಸ್ಸು ಉತ್ಸಾಹ ಇಟ್ಟುಕೊಂಡಂತ ಎಲ್ಲರಿಗೂ ಹುರಿದುಂಬಿಸುವಂತ ವ್ಯಕ್ತಿತ್ವ ಡಾಕ್ಟರ್ ಮಂಜುನಾಥ ಎಸ್ ರೇವಣಕರ್ ಕೂಡ ಇದರ ನಾಯಕತ್ವ ವಹಿಸಿದ್ದಾರೆ ಇದಕ್ಕೆ ಬೇಕಾದಂತ ಸೌಲಭ್ಯ ಸೌಕರ್ಯಗಳನ್ನು ಒದಗಿಸಿಕೊಡ್ತಾ ಇದ್ದಾರೆ ಹಾಗೆ ಡಿಸಿಒಗಳೆಲ್ಲ ಮತ್ತೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಇವರೆಲ್ಲರೂ ಇದಕ್ಕೆ ಬೇಕಾದಂತ ಬೇರೆ ಸಹಾಯ ಅಂತ ತೊಡಲು ಹೇಳ್ತೇವೆ ನಾವು ಬೇಕಾದಂತ ಎಲ್ಲ ಸಪೋರ್ಟ್ ಅನ್ನು ನಿಮಗೆ ನೀಡ್ತಾ ಇದ್ದಾರೆ ಇದರ ಸದುಪಯೋಗ ಮಾಡಿಕೊಳ್ಳಬೇಕು ಯಾವುದೇ ವಿದ್ಯಾರ್ಥಿ ಮುಂದೆ ಬೆಳೆದು ಜೀವನದಲ್ಲಿ ಸಾಧಕ ಸಾಧಕಿ ಆಗಬೇಕಾದ್ರೆ ಒಂದು ಐದು ಅಂಶಗಳು ಮುಖ್ಯ ಅದನ್ನು ಹೇಳಿದ ಮಾತುಗಳನ್ನು ಮುಗಿಸ್ತೇನೆ ಒಂದು ಸಾಮರ್ಥ್ಯ ಶಕ್ತಿ ಸಾಮರ್ಥ್ಯ ಬೇಕು ಏನಾದರೂ ಮಾಡಬೇಕಾದ್ರೂ ಕೂಡ ಸಾಮರ್ಥ್ಯ ಬೆಳೆಸಿಕೊಳ್ಬೇಕು
ಅದಕ್ಕೆ ಬೇಕಾದಂತ ವಾತಾವರಣ ಅವಕಾಶ ಸಿಕ್ಕಿದ್ರೆ ಅದರ ಸದ್ಬಳಕೆ ಸದುಪಯೋಗ ಮಾಡಿಕೊಳ್ಳಬೇಕು ಎರಡನೇದು ಏನಂದ್ರೆ ಇಚ್ಛಾ ಶಕ್ತಿ ನಾನು ಕೂಡ ಬೆಳೆದು ದೊಡ್ಡವನಾಗಬೇಕು ಬುದ್ಧಿವಂತನಾಗಬೇಕು ಪ್ರಜ್ಞಾವಂತ ಆಗಬೇಕು ನಾನು ಕೂಡ ಈಗಿನ ಸಾಧಕರಾಗಿ ನಾನೊಬ್ಬ ಸಾಧಕ ಆಗಬೇಕು ಅಂತ ಕನಸು ಕಾಣುವಂತದ್ದು ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಅವರು ಹೇಳಿದಾಗೆ ಕನಸು ಕಾಣುವುದು ಮಾತ್ರ ಅಲ್ಲ ಕನಸನ್ನು ನನಸು ಮಾಡಲಿಕ್ಕೆ ದೃಢ ಸಂಕಲ್ಪ ಮಾಡಿಕೊಂಡು ಪ್ರಾಮಾಣಿಕ ಪ್ರಯತ್ನ ಮಾಡುವಲ್ಲಿ ನಾವು ಮುನ್ನಡೆಯಬೇಕು ಅಂತ ಹೇಳುವಂತದ್ದು ಇದು ಇಚ್ಛಾಶಕ್ತಿ ಎರಡನೇದಾಗುತ್ತೆ ಮೂರನೇದು ಕೌಶಲಗಳು ಅದು ಮೃದು ಕೌಶಲ ಇರುತ್ತೆ ಜೀವನ ಕೌಶಲ ಇರುತ್ತೆ ಅಂಕದೊಟ್ಟಿಗೆ ಕೌಶಲ ಕೂಡ ಪಡ್ಕೊಂಡ್ರೆ ಮಾತ್ರ ಜೀವನದ ಪರೀಕ್ಷೆಯನ್ನು ಯಶಸ್ವಿಯಾಗಿ ಎದುರಿಸಬಹುದು ನಾವು ಇಲ್ಲದ್ರೆ ಕಷ್ಟ ಸಾಧ್ಯ ಆದ ಕಾರಣ ಈ ಕೌಶಲಗಳನ್ನು ನೀಡುವಂತಹ ಪ್ರಕ್ರಿಯೆ ಕೂಡ ನಡೆಯುತ್ತದೆ ಇಂಥ ಪ್ರತಿಭಾ ಕಾರಂಜಿಯಲ್ಲಿ ತೊಡಗುವಾಗ ನಿಮ್ಮ ಕೌಶಲದ ಪ್ರದರ್ಶನ ಮಾಡಲಿಕ್ಕೆ ಕೂಡ ಅವಕಾಶ ಸಿಗ್ತದೆ ನಾಲ್ಕನೇದು ಏನಂದ್ರೆ ಅಭ್ಯಾಸಗಳು ಒಳ್ಳೆಯ ಅಭ್ಯಾಸಗಳನ್ನು ಮಾಡಿಕೊಂಡು ನಮ್ಮ ವ್ಯಕ್ತಿತ್ವ ವಿಕಸನ ಮಾಡಬೇಕಾಗುತ್ತೆ ಸೂಕ್ತವಾದ ಪ್ರತಿಭೆಯನ್ನು ಹೊರಹಾಕಲಿಕ್ಕೆ ಅದನ್ನು ಇದು ಮಾಡಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡಲಿಕ್ಕಾಗುತ್ತೆ ಅಂತ ಒಳ್ಳೆಯ ಅಭ್ಯಾಸಗಳನ್ನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕಲಿಯುವಂತಹ ಇದರಲ್ಲಿ ನಾವು ಮೈಗೂಡಿಸಿಕೊಳ್ಬೇಕು ಯಾಕೆಂದ್ರೆ ನಾನು ಅರ್ಥ ಮಾಡಿಕೊಂಡ ಮೂಲಕ ಇವತ್ತು ರಾಷ್ಟ್ರೀಯ ಶಿಕ್ಷಣ ನೀತಿ 2020 ಹೇಳ್ತಿರುವಂಥದ್ದು ಚಟುವಟಿಕೆಗಳ ಮೂಲಕ ಕಲಿಕೆ ಕಲಿಯುವಂಥದ್ದು ಆ ಸ್ವಂತ ಅನುಭವ ಪಡ್ಕೊಳ್ಬೇಕು ಅನುಭವದ ಮೂಲಕ ಕಲಿಕೆ ಕಲಿಕೆ ಅಂತ ಹೇಳುವಂಥದ್ದು ಜೀವನ ಪರ್ಯಂತ ನಡೆಯುವ ನಿರಂತರ ಪ್ರಕ್ರಿಯೆ ಅಂತ ಹೇಳುವಂಥದ್ದು ನಾವು ನೀವು ಮರೆಯುವಾಗಿಲ್ಲ ಇದು ನಾಲ್ಕನೇ ಅಂಶ ಅಭ್ಯಾಸ ಒಳ್ಳೆಯ ಅಭ್ಯಾಸಗಳನ್ನು ಮೈಗೂಡಿಸಿಕೊಳ್ಳುವಂಥದ್ದು ಕೊನೆಯದು ಐದನೇದು ಪಂಚಮಂ ಕಾರ್ಯಸಿದ್ಧಿ ಹೇಳಿದಾಗೆ ಪ್ರತಿಯೊಬ್ಬರಲ್ಲಿ ಕೂಡ ಅಹಂ ಬ್ರಹ್ಮಾಸ್ಮಿ ತತ್ವಮಸಿ ಅಂತ ಹೇಳ್ತಾರೆ ಇಂಗ್ಲಿಷ್ ಹೇಳುವಾಗ ನಾವು ಹೇಳ್ತೇವೆ ಐ ಆಮ್ ಎಂಡೋರ್ಡ್ ವಿತ್ ಇನ್ಫೈನೈಟ್ ಪೊಟೆನ್ಷಿಯಲ್ ಟು ಡೆವಲಪ್ ಮೈಸೆಲ್ಫ್ ಸ್ಕೈ ಈಸ್ ದ ಲಿಮಿಟ್ ಸೊ ಈಸ್ ದ ಕೇಸ್ ವಿತ್ ಯು ನನ್ನಲ್ಲಿ ಅಗಾಧವಾದ ಶಕ್ತಿ ಇದೆ ನನ್ನ ಸುತ್ತ ಪ್ರತಿಭೆಯನ್ನು ಹೊರಹಾಕಲಿಕ್ಕೆ ಅವಕಾಶಗಳನ್ನು ಪಡ್ಕೊಳ್ಳಿಕ್ಕೆ ಬಳಸಿಕೊಳ್ಳಿಕ್ಕೆ ಅವಕಾಶಗಳನ್ನು ಸೃಷ್ಟಿ ಮಾಡಲಿಕ್ಕೆ ಬೇಕಾದಂತಹ ಶಕ್ತಿ ಆ ಭಗವಂತ ನನ್ನಲ್ಲಿ ಕೊಟ್ಟಿದ್ದಾನೆ ಅದೇ ರೀತಿ ಉಳಿದವರಲ್ಲಿ ಕೂಡ ಇದೆ ಅದನ್ನು ನಾವು ಗುರುತಿಸಿಕೊಳ್ಬೇಕು ಅದನ್ನು ಅರ್ಥ ಮಾಡಿಕೊಳ್ಬೇಕು ಅಂತ ಹೇಳುತ್ತೆ ಇದೆಲ್ಲ ಮಾಡಬೇಕಾದ್ರೆ ಐದನೇ ಆಯಾಮ ಏನು ಈ ಐದನೇ ಅಂಶ ಅಂದರೆ ನೈತಿಕ ಮೌಲ್ಯಗಳು ಇವತ್ತು ಕಲಿಕೆ ಜೊತೆಗೆ ನಾವು ಕ್ಯಾರೆಕ್ಟರ್ ಬಿಲ್ಡಿಂಗ್ ಹೇಳ್ತೇವೆ ನಾವು ಚಾರಿತ್ರ ನಿರ್ಮಾಣ ರಾಷ್ಟ್ರ ಮೊದಲು ಮತ್ತೆ ಚಾರಿತ್ರ ನಿರ್ಮಾಣ ಅಂತ ಹೇಳುವಂಥದ್ದು ನಮ್ಮ ರಾಷ್ಟ್ರೀಯ ಶಿಕ್ಷಣ 2020 ಮೂಲೋದ್ದೇಶ ಧ್ಯೇಯೋದ್ದೇಶ ಆಗಿದೆ ಆ ಪ್ರಕಾರದಲ್ಲಿ ಇಂಥ ಒಂದು ನೈತಿಕ ಮೌಲ್ಯಗಳನ್ನು ಕೂಡ ಮೈಗೂಡಿಸಿಕೊಳ್ಬೇಕು ಆದ ಕಾರಣ ಐದು ಯಾವುದಂತ ಪುನಃ ಹೇಳ್ತೇನೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಮುಂದಿನ ಜೀವನದಲ್ಲಿ ನೀವು ಬೆಳೆದು ಸರ್ವಾಂಗೀಣ ಬೆಳವಣಿಗೆ ಜೊತೆಗೆ ಬುದ್ಧಿವಂತರಾಗಿ ಪ್ರಜ್ಞಾವಂತರಾಗಿ ಸಾಧಕ ಸಾಧಕ ಹೇಳಬೇಕಾದ್ರೆ ನಿಮ್ಮಲ್ಲಿ ಒಂದನೇದಾಗಿ ಸಾಮರ್ಥ್ಯ ಬೇಕು ಎರಡನೇದಾಗಿ ಇಚ್ಛಾಶಕ್ತಿ ಬೇಕು ಮೂರನೇದಾಗಿ ಕೌಶಲಗಳು ಬೇಕು ನಾಲ್ಕನೇದಾಗಿ ಒಳ್ಳೆಯ ಅಭ್ಯಾಸಗಳನ್ನು ಮೈಗೂಡಿಸಿಕೊಳ್ಬೇಕು ಐದನೇದಾಗಿ ನೈತಿಕ ಮೌಲ್ಯಗಳನ್ನು ಸಂಪಾದಿಸಿಕೊಂಡು ನಾವು ಬುದ್ಧಿವಂತರಾಗಬೇಕು ಅಂತ ಹೇಳ್ತಾ ನನಗೆ ಅವಕಾಶ ಕಲ್ಪಿಸಿಕೊಟ್ಟಿದ್ದೀರಿ ಈ ಅವಕಾಶಕ್ಕಾಗಿ ನಿಮಗೆಲ್ಲ ವಂದಿಸ್ತಾ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಆಗಲಿ ನನಗೆ ಈ ಉದ್ಘಾಟನೆ ಮಾಡಲಿಕ್ಕೆ ಕೊಟ್ಟಂತ ಸದಾವಕಾಶಕ್ಕೆ ನಿಮಗೆಲ್ಲರಿಗೂ ಮಂಗಳೂರು ವಿಶ್ವವಿದ್ಯಾಲಯ ಪರವಾಗಿ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಮಾತುಗಳನ್ನ ಹೇಳಿದ್ರು ಅಂತಂದ್ರೆ ಮುಂದಿನ ವರ್ಷದಿಂದ ಹೊಸ ಶಿಕ್ಷಣ ನೀತಿ ಜಾರಿ ಆಗ್ತಾ ಇದೆ ಆ ಒಂದು ತಿರುಳನ್ನ ನಿಮ್ಮ ಮುಂದೆ ಸ್ಪಷ್ಟಪಡಿಸಿದ್ರು ನೀವು ಅದನ್ನು ಗಮನಿಸ್ಕೊಳ್ಳೇ ಇಲ್ಲ ಹೌದಲ್ವಾ ಈಗ ಪ್ರತಿಭಾ ಕಾರಂಜಿ ಅಂದ್ರೆ ಏನು ನಿಸರ್ಗ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಒಂದೊಂದು ಸಾಮರ್ಥ್ಯವನ್ನು ಇಟ್ಟಿರ್ತದೆ ಅದನ್ನ ಗುರುತಿಸಿ ಕಾರಂಜಿ ರೀತಿ ನಿಮ್ಮನ್ನ ಗುರುಸುವಂತ ಕೆಲಸವನ್ನ ಮಾಡ್ತಾ ಇರೋದು ಮತ್ತೆ ಇನ್ನೊಂದು ಹೆಸರಿನ ಕಲೋತ್ಸವ ಅಂತ ಉತ್ಸವ ಅಂದ್ರೆ ಹಬ್ಬ ಆ ಹಬ್ಬದಲ್ಲಿ ನಮ್ಮಲ್ಲಿ ನಮ್ಮ ಮಕ್ಕಳು ಯಾವ ರೀತಿ ಸ್ಪರ್ಧಿಸಬೇಕು ಅಂತಂದ್ರೆ ಹೋಲಿಕೆ ಮಾಡ್ಕೊಳ್ತಾರೆ ಮೊನ್ನೆ ಸರ್ ಒಂದ್ ಕಡೆ ನಡೀತಾ ಇತ್ತು ಅದ್ಭುತವಾಗಿ ನೃತ್ಯ ಮಾಡ್ತಾ ಇತ್ತು ಒಂದು ಮಗು ಆದ್ರೆ ಏನ್ ಮಾಡೋದು ಆ ನೃತ್ಯದಲ್ಲಿ ಮಗು ಜನರು ನೋಡ್ತಾ ಇದ್ದ ಹೊರತು ಆ ಫೀಲಿಂಗ್ ಅನ್ನು ಅನುಭವಿಸ್ತಿರ್ಲಿಲ್ಲ ತನ್ನನ್ನು ತಾನು ತೊಡಿಕೊಂಡಿರಲಿಲ್ಲ ಆ ತೊಡಿಕಲಿಲ್ಲ ಅಂದ್ರೆ ಸಂತೋಷ ಪಡಕ್ ಆಗೋದಿಲ್ಲ ಮಕ್ಕಳೇ ನೀವು ಹಾಡ್ಬೇಕು ಬರೀಬೇಕು ಅಂದಾಗ ಇನ್ನೊಬ್ಬರನ್ನು ನೋಡಕ್ ಹೋಗ್ಬಾರ್ದು ನೀವು ಅದನ್ನ ಆನಂದ ಪಡಬೇಕು ಅಂತಿದ್ರೆ ಅದರ ನೀವು ಪದ್ಮರಾಗಬೇಕು ತಲ್ಲೀನರಾಗಬೇಕು ಅವ್ರದ್ದು ನನ್ನ ಅನುಭವಂತ ಪ್ರಶಸ್ತಿ ಪಡೋದು ಯಾರು ಬರಲಿ ಆದ್ರೆ ಆ ಕ್ಷಣ ಆನಂದ ಕೊಡುವಂತದ್ದು ಬಂದ್ರೆ ನೀವು ಆನಂದ ಪಟ್ಬಿಟ್ರೆ ಪ್ರಶಸ್ತಿ ಬಂದ್ರೆ ಏನ್ ಆನಂದ ಆಗ್ತದೋ ಹೀಗೆ ಆನಂದ ಪಟ್ಬಿಡ್ತೀರಿ ಆದ್ರೆ ನಾವ್ ಹಾಗೆ ಮಾಡೋದಿಲ್ಲ ಅವ್ರು ಚೆನ್ನಾಗಿ ಮಾಡ್ತಾರೆ ನಾನು ಚೆನ್ನಾಗಿಲ್ಲ ಅವ್ರದ್ದು ಇಲ್ಲಿದೆ ಹೋಲಿಕೆ ಮಾಡ್ಕೊಳ್ತೀವಿ ಆ ಹೋಲಿಕೆ ಮಾಡ್ಕೊಳ್ಳೋದ್ರಿಂದ ನಮ್ಮಲ್ಲಿ ಏನಾಗ್ತದೆ ನಮ್ಮಲ್ಲಿ ಸಣ್ಣತನ ಮತ್ತೆ ಕೀಳರಿಕೆ ಬೆಳೀತದೆ
ಅದು ಓ ಮಾಡಿಸಬೇಕು ಅಂತ ಇದ್ರೆ ನಾವೇನ್ ಮಾಡಬೇಕು ನಾವೇನ್ ಮಾಡ್ತೀವೋ ಅದನ್ನ ಆನಂದ ಪಡೋ ರೀತಿಯಲ್ಲಿ ಮಾಡಬೇಕು ಆನಂದಕ್ಕಾಗಿ ಮಾಡಬೇಕು ಆನಂದ ಪಡೋ ರೀತಿಯಲ್ಲಿ ಮಾಡಬೇಕು ಆ ದಿಕ್ಕಿನಲ್ಲಿ ನೀವೆಲ್ಲ ಪ್ರತಿಭಾ ಕಾರಂಜಿಯನ್ನು ನೀವು ಸಂಭ್ರಮ ಪಡ್ತೀರ ಅಂತ ಹೇಳ್ತಾ ನಾನು ಇವರ ಮಾತನ್ನು ಮುಗಿಸ್ತೇನೆ ನಮಸ್ಕಾರ ಇವತ್ತಿನ ನನಗೆ ಬಹಳ ಖುಷಿ ಆಗ್ತಾ ಇದೆ ನೀವು ಎಷ್ಟು ಸೈಲೆಂಟ್ ಆಗಿ ಕೂತ್ಕೊಂಡಿದ್ದೀರಾ ಅಂತ ಹೇಳಿದ್ರೆ ಅದು ನೋಡಿ ನನಗೆ ಬಹಳ ಖುಷಿ ಆಗ್ತಾ ಉಂಟು ಎಲ್ಲಾ ಶಾಲೆಯಿಂದ ಬಂದು ನಮ್ಮ ಶಾಲೆಗೆ ಬಂದು ನಮ್ಮನ್ನು ಆಶೀರ್ವದಿಸಿದಕ್ಕಾಗಿ ನಾನು ಸೂರಜ್ ಎಜುಕೇಶನ್ ಅನ್ನು ಜಾಯಿನ್ ಮಾಡಿದ ತುಂಬಾ ಧನ್ಯವಾದ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ಮನುಷ್ಯನ ಜೀವನದಲ್ಲಿ ಏನು ಇಲ್ಲ ನಾವು ಏನು ಮಾಡ್ತೇವೆ ಅದೇ ಬರುತ್ತೆ ನಿಮ್ಮನ್ನು ಈಗ ಬೆಳಿಗ್ಗೆ 9 ಗಂಟೆಗೆ ನೀವು ನಮ್ಮ ಸ್ಕೂಲಿಗೆ ಬಂದಿದ್ದೀರಾ ನಿಮ್ಮನ್ನು ಒಳ್ಳೆ ರೀತಿಯಲ್ಲಿ ಅತಿಥಿ ಸತ್ಕಾರವನ್ನು ಮಾಡುವಂತ ಕೆಲಸ ನಮ್ಮ ನಮ್ಮ ಧ್ಯೇಯ ನಮ್ಮ ಕರ್ತವ್ಯ ಅಂತ ಹೇಳಿ ಯಾವುದೇ ಟಿಫನ್ಗಾಗಲಿ ಊಟಕ್ಕಾಗಲಿ ಯಾವುದೇ ತೊಂದರೆ ಇಲ್ಲದೆ ಈ ಕಾರ್ಯಕ್ರಮ ಮುಗಿದ ತಕ್ಷಣ ಸಿಸ್ಟಮೆಟಿಕ್ ಆಗಿ ಎಲ್ಲ ಸ್ಪರ್ಧೆಗಳು ನಡೀತದೆ ಇಂಥ ಒಂದು ಕಾರ್ಯಕ್ರಮವನ್ನು ನಮಗೆ ಸಂಯೋಜನೆ ಮಾಡಿಕೊಟ್ಟಂತ ನನ್ನ ಬಿಒ ಜ್ಞಾನೇಶ್ವರಿಗೆ ಶಿಕ್ಷಣ ಅಧಿಕಾರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಾವು ಏನು ಕಾರ್ಯಕ್ರಮ ಮಾಡ್ತೇವೆ ಅಂತ ದೊಡ್ಡದಲ್ಲ ಆದರೆ ಎಷ್ಟು ಸಿಸ್ಟಮೆಟಿಕ್ ಆಗಿ ಮಾಡ್ತೇವೆ ಬಂದವರಿಗೆ ಎಷ್ಟು ನಾವು ಗೌರವ ಅತಿಥಿಯಾಗಿ ನೋಡ್ಕೊಳ್ತೇವೆ ಅದೇ ಇಂಪಾರ್ಟೆಂಟ್ ಮನುಷ್ಯನ ಜೀವನದಲ್ಲಿ ಅತಿಥಿ ದೇವೋ ಭವ ಅಂತ ಹೇಳಿ ಒಂದು ದೊಡ್ಡ ಒಂದು ಸ್ಥಾನ ಇದೆ ನೀವು ಪ್ರತಿಯೊಬ್ಬರು ಮಕ್ಕಳು ಸಾಧಾರಣ 1200 ಮಕ್ಕಳು ನಮ್ಮ ಶಾಲೆಗೆ ಬಂದಿದ್ದೀರಾ ಪ್ರತಿಯೊಂದು ಮಕ್ಕಳಿಗೆ ಖುಷಿಯಾಗುವಂತ ಕೆಲಸ ನಾನು ಮಾಡಿ ತೋರಿಸ್ತೇನೆ ಸಂಜೆ 4:00 ಗಂಟೆ ಹೋಗ್ಬೇಕಾದ್ರೆ ಎಲ್ಲರ ಮನಸ್ಸಲ್ಲಿ ಏನಾಗಬೇಕು ಸೂರಜ್ ಎಜುಕೇಶನ್ ಅಂಡ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಮಾಡಿದಂತ ಪ್ರತಿಭಾ ಕಾರಂಜಿ ಒಂದು ಅದ್ಭುತವಾದಂತ ಕಾರ್ಯಕ್ರಮ ಎಲ್ಲ ಮಕ್ಕಳಿಗೆ ಖುಷಿಯಾಗುವಂತೆ ಹಾಗೂ ಎಲ್ಲ ಶಿಕ್ಷಕರೊಂದವರಿಗೆ ಖುಷಿಯಾಗುವಂತೆ ಬಂದಿರುವಂತ ಎಲ್ಲ ಸ್ಟಾಫ್ನವರಿಗೆ ಖುಷಿಯಾಗುವಂತ ಕೆಲಸ 100% ಅಲ್ಲ 150% ನಾನು ಮಾಡಿ ತೋರಿಸ್ತಂತೀನಿ ಈ ವೇದಿಕೆಯಲ್ಲಿ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ಮಕ್ಕಳೇ ನಿಮ್ಮನ್ನು ನೋಡಿದರೆ ಬಹಳ ತುಂಬಾ ಖುಷಿ ಆಗ್ತವ್ರೆ ಯಾಕೆ ಖುಷಿ ಆಗ್ತಾ ಇದೆ ಈ ಚೇರ್ಮನ್ ಅವ್ರಿಗೆ ಅಂತ ಹೇಳಿದ್ರೆ ನಿಮ್ಮ ಮುದ್ದದಂತ ನಗು ನೀವು ಮನಸ್ಸಿನಲ್ಲಿರುವಂತ ಆಸೆಗಳು ಗೆದ್ದ ಮೇಲೆ ಎಷ್ಟು ದೊಡ್ಡ ಆಸೆ ಬರ್ತದೆ ಎಲ್ಲರೂ ಯಾರು ಗೆಲ್ಲಿ ಗೆದ್ದೆ ಇರ್ಲಿ ಇಲ್ಲಿ ಸೇರಿದಂತ ಎಲ್ಲ ಮಕ್ಕಳು ಗೆದ್ದವರೇ ಅಂತ ನಾನು ಹೇಳಿದ್ದೆ ಜೋರಾಗಿ ಚಪ್ಪಾಳೆ ತರ್ತೇವೆ ಜೋರಾಗಿ ಎಲ್ಲರೂ ಹೀಗಾಗಿ ನನಗೆ ಎಲ್ಲ ಶಿಕ್ಷಕ ವೃಂದವರು ಬಂದಿದ್ದಾರೆ ಎಲ್ಲ ನಮ್ಮಲ್ಲಿ ಕೆಲವೊಂದು ಎಲ್ಲ ನಾವು 3 ದಿನಗಳಿಂದ ಈ ಕಾರ್ಯಕ್ರಮದ ಪ್ರಯತ್ನ ಮಾಡ್ತಾ ಇದ್ದೇವೆ ನಾವು ನಿನ್ನೆ ಈ ಕಾರ್ಯಕ್ರಮದ ರಿಹರ್ಸಲ್ ಮಾಡಿದ್ದೇವೆ ಹೇಗೆ ಎಲ್ಲಿ ನಿಲ್ಲಬೇಕು ಯಾರು ಏನು ಮಾಡಬೇಕು ನಮ್ಮ ಟೀಚರ್ಸ್ ವರ್ಗ ಬಹಳ ಒಳ್ಳೆ ಮುತುವರ್ಜಿಯಿಂದ ಕೆಲಸ ಮಾಡ್ತಾ ಇದೆ ನಿಮ್ಮ ಪಾದಸ್ಪರ್ಶದಿಂದ ನಿಮ್ಮೆಲ್ಲ ಮಕ್ಕಳೇ ನಿಮ್ಮ ಪಾದಸ್ಪರ್ಶದಿಂದ ಹಾಗೂ ಶಿಕ್ಷಕ ವೃಂದದ ಪಾದಸ್ಪರ್ಶದಿಂದ ಸೂರಜ್ ಎಜುಕೇಶನ್ ಚಾರಿಟಬಲ್ ಟ್ರಸ್ಟ್ ಒಂದು ಭಾಗಿ ಆಶೀರ್ವದಿಸಿ ಧನ್ಯವಾದ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಿಮ್ಗೆಲ್ಲ ಯಾವುದೇ ತೊಂದರೆ ಇಲ್ಲದೆ ಇಂಥ ಒಂದು ಅದ್ಭುತವಾದಂತ ಕಾರ್ಯಕ್ರಮ ಮಾಡುವಂತ ಕೆಲಸ ಆ ದೇವರು ನನಗೆ ಒಲಿಸಿಕೊಟ್ಟಿದ್ದಾರೆ ಅಂತ ಹೇಳಿ ನನ್ನ ಮಾತು ಮಾಡಿದೆ ಜೈ ಹಿಂದ್ ಜೈ ಕರ್ನಾಟಕ ಸ್ಪರ್ಧೆಗೆ ಎರಡನೇ ಲಾಟ್ಸ್ ಕನ್ನಡ ಭಾಷಣ ಸ್ಪರ್ಧೆಗೆ ಭಾಷಾವಾರು ಭಾಷಣ ಸ್ಪರ್ಧೆಯ ವಿಷಯ ಸ್ವಚ್ಛ ಸುಂದರ ಪರಿಸರ ಪರಿಸರ ನಿರ್ಮಾಣದಲ್ಲಿ ವಿದ್ಯಾರ್ಥಿಗಳ ಪಾತ್ರ ಮತ್ತೊಮ್ಮೆ ಹೇಳ್ತೇನೆ ಸ್ವಚ್ಛ ಸುಂದರ ಪರಿಸರ ನಿರ್ಮಾಣದಲ್ಲಿ ವಿದ್ಯಾರ್ಥಿಗಳ ಪಾತ್ರ ಇದು ಕನ್ನಡ ಇಂಗ್ಲಿಷ್ ಹಿಂದಿ 3 ಭಾಷಣ ಸ್ಪರ್ಧೆಯ ವಿಷಯ ಆಗಿರ್ತದೆ ಇದು ಕೇವಲ ಕನ್ನಡ ಭಾಷಣ ಸ್ಪರ್ಧೆಯ ವಿಷಯ ಜಲ ಸಂರಕ್ಷಣೆ ಹಾಗೂ ಜಲ ಮರುಪೂರಣದ ಅಗತ್ಯತೆ ಜಲ ಸಂರಕ್ಷಣೆ ಹಾಗೂ ಜಲ ಮರುಪೂರಣದ ಅಗತ್ಯತೆ ಚಿತ್ರಕಲೆಯ ಭಾಷಣ ಸ್ಪರ್ಧೆಯ ಲಾಟ್ಸ್ ಅನ್ನ ಪಿಒ ಸರ್ ಅವರು ತೆಗಿತಾರೆ ಚಿತ್ರಕಲೆಯ ವಿಷಯ ಜಾನಪದ ಕಲೆಗಳು ಜಾನಪದ ಕಲೆಗಳು ಚಿತ್ರಕಲೆಯ ವಿಷಯ ಇನ್ನು ಚರ್ಚಾ ಸ್ಪರ್ಧೆಯ ವಿಷಯವನ್ನ ಸ್ಪರ್ಧೆಯ 1/2 ಗಂಟೆಯ ಮುಂಚೆ ನಾವು ನಿಮಗೆ ಅಲ್ಲಿ ಅನೌನ್ಸ್ ಮಾಡ್ತೇವೆ ಮತ್ತು ಜ್ಞಾನದೀಪ ಆಂಗ್ಲ ಮಾಧ್ಯಮ ಶಾಲೆ ಗುಡಿಪು ಇದರ ಸಂಯುಕ್ತ ಆಶ್ರಯದಲ್ಲಿ ಸಂಪನ್ನಗೊಂಡ ಬಂಟ್ವಾಳ ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿ 2022-23 ಇದರ ಉದ್ಘಾಟನಾ ಸಮಾರಂಭವನ್ನು ಉದ್ಘಾಟಿಸಿ
नमेल व्यार्थी उत्तम मार्गदर्शन नम स्थल नम मंगलूर विश्वविद्यालय वैस चांसलर आगे सन्मान्य प्रोफेसर श्री सुब्रमण्य गणपड़ताय कुलपति मंगलूर विश्वविद्यालय नमेल परवा आत्मीयंत धन्यवाद समर्पित कार्यक्रम केंद्र बिंदु सभा कार्यक्रम अध्यक्षत वह कार्यक्रम अच्छी नेरवे अगत्यवेल सहकार मार्गदर्शन नमेल नेचिन चेयरमैन डॉक्टर मंजुनाथ एस रेवंतर नमेल परवा अत्यंत प्रीतिपूर्वक कृतज्ञता कार्यक्रम केंद्र बिंदु नमेल नेचिन बंडवाड़ तालूकिन क्षेत्र शिक्षणाधिकारी क्षेत्र शिक्षणाधिकारी सन्मान्य श्री ज्ञानेश सर नमेंगे उपयुक्त महितर नम निमेल परवा अत्यंत प्रीतिपूर्वक कृतज्ञ अर्पस्ता कार्यक्रम नामेल स्वागत ईसीओ श्रीमती प्रतिमा नम निमेल परवा प्रीतिपूर्वक कृतज्ञ अर्पस्ता कार्यक्रम प्रास्ताविक भाषण इन श्रीमती सूडा नमेल परवा प्रीति पड़ धन्यवाद समर्पस्ता कार्यक्रम नमी कुर्ना पंचायत अध्यक्षर सन्मान्य श्री गणेश नायक प्रीति पड़ा धन्यवाद कार्यक्रम पागल नम शिक्षक रक्षक संघ अध्यक्षर बड़वन स्टीफन प्रकाश फेमस धन्यवाद समर्पित कार्यक्रम नमी प्रौढ़शाला शिक्षक संघ कार्यदर्शी आगे सन्मान श्री शशिकांत सर प्रीतिपूर्वक धन्यवाद समर्पित कार्यक्रम नमी नमीसी श्रीमती सुजाता मैम प्रीतिपूर्वक स्वागत अत्यंत प्रीतिपूर्वक कृतज्ञ अर्पस्ता है।